ಲೇ ಮಗಳೇ, ಏನ್ ಮಾಡ್ಬೇಕು ಅಂತೇಳೋ ಅನ್ಕೊಬಿಟ್ಟಿದ್ಯಾ ನೀನಂತಂದ್ರೆ? ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಅಯ್ಯ ಸುಮ್ಕೇನಿಯಾ, ಗಂಡನ ಜೊತೆ ಬಾಳ್ವೆ ಮಾಡೋದ್ ಕಲ್ತ್ಕ. ನೋಡು ಮಗ ಅವನೇ, ಚಿಕ್ಕೋನು, ತಿರ್ಗಾ ಅವನಿಗೂ ಜೀವನ ಇಲ್ದಿದ್ದಂಗೆ ಆಯ್ತದೆ. ನೀನು ಯಾಕೆ ನಿನ್ ಗಂಡನ ಹತ್ರ ಹಿಂಗೆ ಆಟ ಆಡ್ತಿದ್ಯಲ್ಲ? ಏನೋ ಒಂದು ಹೇಳಿ ನಾನೇ ಆಸ್ತಿ ಎಲ್ಲ ತಗೊಂಡದು ಅಂತ ಹೇಳ್ಬಿಟ್ಟು ಒಸಿ ನೋಡ್ಕ. ಇಲ್ಲ ಅಂತಂದ್ರೆ ಕಷ್ಟ ಆಗೋಯ್ತದೆ. ಸರಿನಾ? ನೋಡು ಇವಾಗ ನಿನ್ ಗಂಡನ ಕರ್ಕೊಂಡು ಹೋಗಿ ಮನೆಗೆ ಹೋಗ್ಬಿಟ್ಟು ಸಂಸಾರ ಮಾಡ್ಕೊಂಡು ನೆಮ್ಮದಿಯಾಗಿರು. ಅಮ್ಮ, ಅವನೇ ನಿಜವಾಗೂ ನನ್ನ ಮೇಲೆ ಪಿರುತಿಗೆ ಬಂದ್ಬಿಟ್ಟವನೇ ಅಂತ ಅನ್ಕೊಬಿಟ್ಟ ನನ್ನ ಗಂಡ. ಎಲ್ಲಲ್ಲಿ ಲಾಸ್ ಆಗ್ಬಿಟ್ಟು ಕಳ್ಕೊಂಡು ಬಿದ್ದಿರೋದಕ್ಕೆ ನೀ ಬಂದಿರೋದು. ಇವಾಗೆಲ್ಲ ನನ್ನ ಹೆಸರು ಬಂದೈತೆ ಅಂತ ಗೊತ್ತಿಲ್ಲ ಅವ್ನಿಗೆ, ಎಲ್ಲ ಕಳ್ಕೊಂಡವನಲ್ಲ, ಅದಕ್ಕೆ ಇವಾಗ ಬಂದಿರೋದು. ಇವಾಗ ರೋಜಾನ ಹೆಸರಿನಾಗೆ ಕರೆದು ಬಿಡ್ಲಿ, ನನ್ನೇ ಬೇಕಾದ್ರೆ ಮನೆಯಿಂದ ಈಚೆ ಕಡೆಗೆ ಹಾಕ್ತಾನೆ. ನನ್ನ ಗಂಡ ಒಳ್ಳೆಯವನಾಗಲ್ಲ ಅವನ ಇಲ್ವಾ ಅಂತ ಪರೀಕ್ಷೆ ಮಾಡ್ಬೇಕಲ್ಲ. ನೀನು ಸುಮ್ಕಿರು, ಅವ್ನ ಬಾಯಿಂದ ನಿನಗೆ ನಿಜ ಎಲ್ಲ ಬಾಯಿ ಬಿಡಿಸ್ತೀನಿ, ನೋಡ್ತಾ ಇರಿ. ಇವಾಗ ಎಲ್ಲ ನಿಜನವೇ ಕೊಕ್ಕಬೇಕು, ನನ್ನ ಮಗನೇ ನೀ ಹಂಗೆ ಮಾಡ್ತೀನಿ. ಇಲ್ಲ ಅಂದ್ರೆ ಆಯ್ತದ, ಅದು ಏನೇನು ಮಾಡೋಣ ಕೊಂಚ ಕೆಲಸ ಎಲ್ಲ ಕೊಕ್ತಾನೆ. ಸುಮ್ಕಿರು ನೀನು, ಅದಕ್ಕೆ ಆಟ ಆಡಿಸ್ತಿರೋದು. ನನ್ನ ಮಗಂಗೆ ಸರಿಯಾಗಿ ಮೊಯ್ಯಾಗಿ ಬ್ಯಾವ್ರಿ ಇಳಿಬೇಕು, ಹಂಗೆ ಮಾಡ್ತೀನಿ. ನಾನೇನು ಹೊಸಿ ಕೂರ್ಸೋನೆ ಅಂತ ಅನ್ಕೊಂಡ ಒಂದು ನಿಮಿಷ ಕುಂತ್ಕೊಳಕ್ ಬಿಡ್ತಿರಲ್ಲ. ಅತ್ತಕ ಬಾ ಇತ್ತಕ ಬಾ, ಅದೊಡ್ಗೆ ಮಾಡು ಇದೊಡ್ಗೆ ಮಾಡು ಅಂತ ಪ್ರಾಣ ತೆಗೇನು. ಇವಾಗ ಅದು ಹೆಂಗ ನನ್ನ ಮಗು ನಂಗೆ ಬಿಟ್ಬಿಡ್ಲಿ ನಾನು. ನೀನು ಹೊಸಿ ಸುಮ್ಮನೆ ಕುಂತ್ಕ. ಇನ್ನೂ ಮಾಡೋದು ಬೇಜಾನೈತೆ. ನೀನು ಮಗಳ ಜೀವನ ಅಂತ ಅನ್ನಕ್ಕೆ ಹೋಗ್ಬೇಡ. ನನ್ನ ಜೀವನಕ್ಕೆ ಏನಾಗೈತೆ? ಅವ್ನ ಆಸ್ತಿ ಎಲ್ಲ ಅಂದ್ರೆ ನನ್ನ ಹೆಸರಿನಾಗೇನು ಐತೆ. ನಾಳೆ ನನ್ನ ಮಗ ಸಾಯ ಗಂಟ ಕುಂತ್ಕೊಂಡು ತಿನ್ಬೋದು, ಅಷ್ಟು ಆಸ್ತಿ ಐತೆ. ನೀನು ಯಾಕೆ ತಲೆ ಕೆಡ್ಸ್ಕೊಂತ? ಯಾ ಸುಮ್ಕಿರು, ನಾನು ಉಳಿದಿರೋದೆಲ್ಲ ನೋಡ್ಕೊತೀನಿ. ಅತ್ತೆ, ನಾಷ್ಟ ಆಯ್ತಾ ಅತ್ತೆ? ರೀ ಇದೇನ್ರಿ ನಾಷ್ಟ ಇಷ್ಟ ಅಂತ ಅನ್ಕೊಂಡು ಸುಮ್ಕೇನಿಯ ಇಲ್ಲ ನಿಂತ್ಕೊಂಡಿದ್ದೀರಾ? ನಡೀರಿ ನಡೀರಿ, ಸರ್ಸರ್ನ ನಡೀರಿ, ಹೋಗೋಣ ನಮ್ಮ ಒಟ್ಟಿಗೆ ಹೋಗೋಣ. ನಡೀರಿ ಸುಮ್ಕೇನಿಯ. ಈ ತವ್ರ ಮನೆಗೆ ಇದ್ಬಿಟ್ಟು ಏನು ಬಾಳು ಅಂತ ಹೇಳ್ಬಿಟ್ಟು ನಾವು ಬಾಳ್ಬೇಕು ಹೇಳಿ. ಇಲ್ಲಿ ಇದ್ಬಿಟ್ಟು ಏನು ಪ್ರಯೋಜನ ಇಲ್ಲ. ಯಾವತ್ತಿದ್ರು ಹೆಣ್ಮಕ್ಳಿಗೆ ಗಂಡನ ಮನೆಯೇನಿಯ ಅರಮನೆ ಇದ್ದಂಗೆ. ನೀವು ಸುಮ್ಕೇನಿಯ ನಡೀರಿ ನನ್ನ ಜೊತೆ ಹೋಗೋಣ. ಸುಮ್ಕೇನಿಯ ನಿಮ್ಮ ಮನೆಗೇನಿಯ ನಿಮ್ಗೇನ್ರಿ ಕಮ್ಮಿ ಆಗೈತೆ? ಅಷ್ಟೊಂದು ಆಸ್ತಿ ಪಾಸ್ತಿ ಎಲ್ಲ ಇದ್ದು ಅದು ಯಾಕ್ರಿ ಬಂದ್ಬಿಟ್ಟು ನಮ್ಮ ಮನೆಗೆ ಇರ್ಬೇಕು ನಾವು? ನಡೀರಿ ಹೋಗೋಣ, ನಾನು ನನ್ನ ಮಗ ನೀವು ಸುಖವಾಗಿರೋಣ. ಮಾದಿಗೆ ಮುಂಚೆ ಮನ್ಗೋಗೋಣ ಅಂತಾಳೆ. ಇಲ್ಲೇ ಇದ್ರೇನು ಬೇಡ ಅಂತ ಅನ್ನಿಸ್ತದ ಹೇಳು? ಇಲ್ಲೇ ನೆಮ್ಮದಿಯಾಗಿದ್ಬಿಡ್ಬೇಕಿತ್ತು. ಇಲ್ಲೇ ಇದ್ರೆ ಏನಾದ್ರೂ ತೊಂದರೆ ಆಗದ? ಅಯ್ಯೋ ಬಿಟ್ಟು ಬಿಸಾಕತ್ತ, ಇನ್ನೇನು ಮಾಡೋಕ್ಕಾಯ್ತದೆ? ಆಳು ಬಿದ್ದೋಗ್ಲಿ. ನಿಜ ಹೇಳ್ಬಿಡ್ಲಾ? ನಿಜ ಹೇಳಿದ್ರೆ ಏನು ಅನ್ಕೋತಾಳೋ ಏನೋ. ಅಲ್ಲೆಲ್ಲ ಸರಿ ಇಲ್ಲ ಕಣ್ಲೆ. ಇಲ್ಲೇ ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಅಲ್ಲಿಗೆ ಹೋಗೋಣ ಬಿಡು. ಇಲ್ಲೇ ಒಂದು 2 ದಿನ ಇಲ್ಲೇ ಜೀವನ ಮಾಡ್ಕೊಂಡಿರೋಣ. ಅತ್ತೆ ಮನೆ ಒಂಥರ ಸಂತೋಷವಾಗಿ ಸುಖವಾಗೈತೆ. ನಮ್ಮ ಮನೆಗಿಂದನೂ ನಂಗೆ ಇಲ್ಲೇ ಇರಬೇಕು ಅಂತ ಬೋ ಆಸೆ ಆಗೋಗ್ಬಿಟ್ಟೈತೆ. ಸರಿನೇ, ಇಲ್ಲೇ ಇದ್ಬಿಡೋಣ ಬಿಡು. ಏನ್ರಿ ಇಲ್ಲಿರೋಣ ಅಂತ ಹೇಳ್ತೀರಾ? ಇಲ್ಲಿ ಇದ್ಬಿಟ್ಟು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ನಮ್ಮ 10 ಎಕರೆ ಹೊಲನೂ ನಮ್ಮ ಅಪ್ಪಂಗೆ ಎಲ್ಲರಿಗೂ ಯಾಮರ್ಸ್ಬಿಟ್ಟು ಬರ್ಸ್ಕೊಬಿಟ್ರಲ್ಲ. 10 ಎಕರೆ ಹೊಲವಾ? ಹೊಲನೂ ಇಲ್ಲ, ಜಮೀನು ಇಲ್ಲ. ಇವಾಗ ದುಡ್ಕೊಂಡು ತಿನ್ನಕ್ಕೆ ಏನೂ ಗೊತ್ತಿಲ್ಲ. ಇರಪ್ಪ ಜಮೀನೆಲ್ಲ ಮಾರ್ಕೊಂಡು ತಿಂದಿದ್ದೀವಿ ನಾವು. ತಿನ್ನ ಕೂಳಿಲ್ಲ ಅಂತ ಹೇಳ್ಬಿಟ್ಟು ಈ ಮನೆ ಅನ್ನೋದೊಂದು ಬಿಟ್ಬಿಟ್ರೆ ಬೇರೆ ಇನ್ನೇನೂ ಇಲ್ಲ. ಇಲ್ಲಿ ಇದ್ಬಿಟ್ಟು ಏನು ಮಾಡ್ತೀರಾ? 10 ಎಕರೆ ಜಮೀನು ಇದ್ದಿದ್ರೆ ಹೆಂಗೋ ನಿಮ್ಮದೇ ಸಂತೋಷ ಇರ್ಬೋದಿತ್ತು. 10 ಎಕರೆ ಜಮೀನು ಐತಲ್ಲ ಅಂತ ಹೇಳ್ಬಿಟ್ಟು ಆ ಜಮೀನು ಇಲ್ದಿದ್ದಂಗೆ ಬಡ್ದು ಬಾಯಿಗೆ ಹಾಕೋಬಿಟ್ಟು ನೀವು ಇವಾಗ ಬಂದ್ಬಿಟ್ಟು ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಇಲ್ಲೇ ಇರೋಣ ಅಂದ್ರೆ ಎಲ್ಲಿಂದ ಇರೋಕ್ಕಾಯ್ತದೆ? 10 ಎಕರೆ ಜಮೀನು ನಮ್ಮ ಅಮ್ಮನ ಹೆಸರು ಬರ್ಕೊಡಿ, ಆಮೇಕಿಂದ ಬೇಕಾರೆ ಯೋಚನೆ ಮಾಡೋಣ ಇಲ್ಲಿರೋದು ಬಿಡೋದು ಅಂತ ಹೇಳ್ಬಿಟ್ಟು. ಇವಾಗ ಬಾಯಿ ಮುಚ್ಕೊಂಡು ನೋಡಿರಿ ಹೋಗೋಣ. ನಿಮ್ಮ ಮನೆಗೆ ನೀಯ ಅದು ಬಿಟ್ಬಿಟ್ಟು ಇಲ್ಲೇ ಇರ್ತೀನಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಇದ್ಕೊಳ್ಳಿ, ನಾವು ಹೋಯ್ತೀವಿ. ನಾನು ನನ್ನ ಮಗ ಇಬ್ಬರೂ ಸೇರ್ಕೊಂಡು ಎಲ್ಲ ಮುಳುಗಿಸ್ತೀನಿ. ತೇಳಿಸ್ಬಿಟ್ರಿ ಎಲ್ಲ. ನನಗೆ 10 ಎಕರೆ ಇದ್ದಿರೋ ಜೀವನ ಮಾಡ್ಕೊಂಡು ಇಲ್ಲೇ ಇರ್ಬೋದಿತ್ತಲ್ಲ. ಅದು ರಾಣಿ, ಅದು ಅಳಿ ಅಂದ್ರೆ ಅದು ಇಲ್ಲ ಇದು ಇಲ್ಲ. ನೀವು ಯಾವತ್ತಿದ್ರು ನನ್ನ ಮಗಳು ಗಂಡನ ಮನೆಗಿರೋದು ನೀ ಉತ್ತಮ. ಸುಮ್ಕೇನಿಯ ಅದು ಇದು ಅಂದ್ರೆ ಸಂದಕ್ಕಿರಲ್ಲ. ನೋಡಿ ಜನ ಎಲ್ಲ ಆಡ್ಕೊಂಡು ಹೋಗ್ಬಿಡ್ತಾರೆ. ನೀವು ಯಾಕೆ ಹಿಂಗಾಡಿದ್ರೆ? ಸುಮ್ಕೇನಿಯ ನನ್ನ ಮಗಳನ್ನ ಕರ್ಕೊಂಡು ನೋಡಿರಿ. ಸುಮ್ಕೇನಿಯ ಹಂಗಲ್ಲ ಅತ್ತೆ, ಅದು ಹಂಗೂ ಅಲ್ಲ ಹಿಂಗೂ ಅಲ್ಲ. ನೋಡಿರಿ ಸುಮ್ಕೇನಿಯ ಅಲ್ಲೊಂದು 2 ದಿನ ಇಲ್ಲೊಂದು 2 ದಿನ ಇರೋಂಥದ್ದು ಏನು ಬಂದ ಈ ದೊಡ್ಡ ರೋಗ ನಮಗೆ. ಆರಾಮಾಗೆ ನೆಮ್ಮದಿಯಾಗಿ ಹೋಗೋಣ. ನೋಡಿರಿ. ಅಯ್ಯೋ ರಾಣಿ ಅತ್ತೆ, ಅಯ್ಯೋ ನಾನು ನಿಮಗೆ ಎಲ್ಲ ಸುಳ್ಳು ಹೇಳ್ಬಿಟ್ಟೆ. ನಾನು ನಿಮಗೆ ನಿಜ ಹೇಳ್ಬೇಕು ಅತ್ತೆ, ನಿಜ ಹೇಳ್ಬೇಕು ರಾಣಿ, ನಿಜ ಹೇಳ್ಬೇಕು. ನಾನು ಈ ಮನೆಗೆ ಬರೋಕ್ಕಿಂತ ಮುಂಚೆ ನಾನು ನಿರಾಪರ ಆಸ್ತಿ ಗೀಸ್ತಿ ಎಲ್ಲನೂ ಎಲ್ಲ ಕಳ್ಕೊಂಡು ಕುಂತ್ಕೊಂಡಿದ್ದೀನಿ. ನಾನು 10 ರೂಪಾಯಿದೂ ಏನೂ ಇಲ್ಲ ಆಸ್ತಿ. ಇವಾಗ ಅತ್ತೆ ಎಲ್ಲ ಕಳ್ಕೊಂಬಿಟ್ಟೆ ಅತ್ತೆ, ಎಲ್ಲ ಕಳ್ಕೊಂಬಿಟ್ಟೆ. ಯಾರಿಗೋ ಏನೋ ಮಾಡೋಕ್ಕೋಗಿ ಎಲ್ಲ ಮೋಸ ಹೋಗ್ಬಿಟ್ಟೆ ಅತ್ತೆ, ನಾನು ಮೋಸ ಹೋಗ್ಬಿಟ್ಟೆ. 10 ರೂಪಾಯಿನೂ ಇವಾಗ ನಂತಾವಿಲ್ಲ. ಎಲ್ಲ ಲಾಸ್ ಎದ್ದು ಹೋಗ್ಬಿಟ್ಟಿದ್ದೀನಿ ಅತ್ತೆ, ಲಾಸ್ ಎದ್ದು ಹೋಗ್ಬಿಟ್ಟಿದ್ದೀನಿ. ನನಗೆ ಆಚಾರ ಸಂದಕ್ಕಿಲ್ಲ. ಏನು ಮಾಡನಿ? ಯಾರ್ಯಾರನ್ನೋ ನಂಬಿಟ್ಟು ನಾಮ ಹಾಕಿಸ್ಕೊಬಿಟ್ಟೆ. 10 ರೂಪಾಯಿನೂ ನಂತಾವಿಲ್ಲ. ಇಲ್ಲೇ ಬಂದ್ಬಿಟ್ಟು ಜೀವನ ಮಾಡ್ಕೊಂಡಿರನಿ ಅಂತ ಬಂದೆ ನನ್ನ 2 ಮಕ್ಕಳ ಜೊತೆ. ಅಷ್ಟು ಬಿಟ್ರೆ ಬೇರೆ ಇನ್ನೇನೂ ಇಲ್ಲ ಅತ್ತೆ. ನಾನು ಮಾಡಿರೋ ತೆಪ್ಪಿನ ಅರಿವಾಗೈತೆ ಅತ್ತೆ, ನನಗೆ ಅರಿವಾಗೈತೆ. ಏನು ಆಸ್ತಿ ಎಲ್ಲನೂ ಕಳ್ಕೊಬಿಟ್ಟ? ಹೂ ಕಣ ರಾಣಿ, ಎಲ್ಲ ಕಳ್ಕೊಂಬಿಟ್ಟೆ. 10 ರೂಪಾಯಿ ಆಸ್ತಿನೂ ಇವಾಗ ನನಗೆ ಕೈಯಾಗಿಲ್ಲ. ಎಲ್ಲ ಅವಳು ಯಾವಳೋ ನಂಬಿಸಿ ಮೋಸ ಮಾಡ್ಬಿಟ್ಲು. ಫ್ಯಾಕ್ಟ್ರಿ ಕಟ್ಟಣ ಮಾಡೋಣ ಅಂತ ಹೇಳ್ಬಿಟ್ಟು ಹೀರಾಪುರ ದುಡ್ಡೆಲ್ಲ ಅದಕ್ಕೆ ಹಾಕ್ಬಿಟ್ಟು ಫ್ಯಾಕ್ಟ್ರಿ ನೋಡಿದ್ರೆ ಇವಾಗ ಕೋರ್ಟಿಗೆ ಬಿದ್ದೈತೆ. ಜಮೀನು ಎಲ್ಲ ನೋಡಿದ್ರೆ ಅದು ಯಾರೋ ಏನೋ ಎಲ್ಲನೂ ಕಿತ್ಕೊಂಡ್ಬಿಟ್ರು, ಮೋಸ ಮಾಡ್ಬಿಟ್ಟು ಪೇಪರ್ಗೆ ಸೈನ್ ಹಾಕ್ಸ್ಕೊಬಿಟ್ಟು ಇಂಗ್ಲೀಷ್ ಪೇಪರ್ಗೆ ಎಲ್ಲ ಮೋಸ ಮಾಡ್ಬಿಟ್ರು. ಈಗ ನನಗೆ ಅಂತ ಹೇಳ್ಬಿಟ್ಟು ಯಾರೂ ದಿಕ್ಕಿಲ್ಲ, ಏನೂ ದಿಕ್ಕಿಲ್ಲ. ಇನ್ನು ಮ್ಯಾಲೆ ನಾನು ಆರಾಮಾಗೆ ಅಲ್ಲ ನಿಮ್ಮನ್ನೆಲ್ಲ ಸುಖವಾಗಿ ನೋಡ್ಕೊಂಡು ಇಲ್ಲೇ ಇದ್ಬಿಡೋಣ ಅಂತ ಬಂದಿದ್ದೀನಿ. ಹೆಂಗಾರ ಮಾಡ್ಬಿಟ್ಟು ನಾನು ಇಲ್ಲೇ ಇದ್ಬಿಡೋಣ. ಇಲ್ಲೇ ಜೀವನ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗೋಣ. ಸರಿನಾ ರಾಣಿ? ಆಗಿದೆಲ್ಲ ಆಗೋಗ್ಬಿಟ್ಟೈತೆ. ಕ್ಷಮಿಸ್ಬಿಡು. ನನಗೆ ಗೊತ್ತಿಲ್ಲದೆ ನೀವು ತಪ್ಪು ಮಾಡಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ಟು ನಿನ್ನ ಕೈ ಮುಗಿತೀನಿ. ಕ್ಷಮಿಸ್ಬಿಟ್ಟು ನಾನು ನೀನು ಎಲ್ಲ ಇಲ್ಲೇ ಇದ್ಬಿಡೋಣ. ಹೋಗಿದ್ದೋಗ್ಲಿ, ನಾನು ಮತ್ತೆ ಸಂಪಾದನೆ ಮಾಡ್ತೀನಿ.
ಅಯ್ಯೋ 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 ಅನ್ಯಾಯವಾಗಿ ಆಸ್ತಿ ಎಲ್ಲನೂ ಕಳೆದ್ಬಿಟ್ಟು ಇವಾಗ ಏನೂ ಗೊತ್ತಿಲ್ಲ ಗೊತ್ತಿಗೆ ಇಟ್ಬಿಟ್ಟು ಬಂದ್ಬಿಟ್ಟು ನಿಂತ್ಕೊಬಿಟ್ಟಿದ್ದೀರಲ್ಲ ಏನೂ ಗೊತ್ತಿಲ್ಲ ಅಂತ ಗೊತ್ತಿಗೆ ಇಟ್ಬಿಟ್ಟು ನಿಂತ್ಕೊಬಿಟ್ಟಿದ್ದೀರಲ್ಲ ಏನು ಬಂದಿರೋದು ನಿಮಗೆ ಏನು ಬಂದಿರೋದು ನಿಮ್ಗೆ ದೊಡ್ಡರೋಗ ನಮ್ಗೇನು ತಿನ್ನ ಕೂಳಿಲ್ಲ ನಮ್ಮ 10 ಎಕರೆ ಜಮೀನು ಬೇಕು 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 ಅಂತ ಹೇಳ್ಬಿಟ್ಟು ಬಡ್ದು ಬಾಯಿಗೆ ಹಾಕಬಿಟ್ಟೆ ನಮ್ಮ ಅಪ್ಪನಿಗೆ ಮೋಸ ಮಾಡ್ಬಿಟ್ಟು ಇವಾಗ ನೋಡಿದ್ರೆ ಈ ಬಾಳ್ತಾ ಇದೆಯಾ ನೀನು ಎಲ್ಲ ಆಸ್ತಿನೂ ನುಂಗು ನೀರು ಕುಡಿದ್ಬಿಟ್ಟಿದ್ಯಾ ನನ್ನ ಮಗನೇ ನೀನು ನೋಡು ನಮ್ಮ ಮನೆಗೆ ಏನಿಯ ತಿನ್ನಕ್ಕೂ ಕುಡಿಯೋಕ್ಕೂ ಕೂಳು ನೀರು ಇದ್ದಂಗೆ ನಾವೇ ಸಾಯ್ತಾ ಇದ್ದೀವಿ ಇವಾಗ ನೀನು ಬೇರೆ ನೀನೇ ಬಂದ್ಬಿಟ್ಟಿದ್ಯಾ ನಮಗೆಲ್ಲ ಮೋಸ ಮಾಡ್ಬಿಟ್ಟಿರೋದಕ್ಕೆ ದೇವರು ನಿಂಗೆ ಸರಿಯಾಗಿ ಏನಿಗೆ ಮಾಡೋಣ ಅಂತ ಅನ್ನಿಸ್ತದೆ ಅದಕ್ಕೆ ಇವಾಗ ಕಷ್ಟ ಬಂದಿರೋದಕ್ಕೆ ಹೆಂಡತಿ ಮಕ್ಕಳು ನಿಂಗೆ ನೆನಪಾಗ್ಬಿಟ್ಟವ್ರೆ ಕಷ್ಟ ಬರಲಿಲ್ಲ ಅಂತ ಹೇಳಿದ್ರೆ ನಿನಗೆ ಹೆಂಡತಿ ಮಕ್ಕಳು ಯಾರು ನೆನಪಾಯ್ತಿರಲಿಲ್ಲ ಅಲ್ವಾ ಈ ಕಷ್ಟ ಬಂದ್ಬಿಟ್ಟೈತೆ ಅದಕ್ಕೆ ಹೆಂಡತಿ ಮಕ್ಕಳು ಎಲ್ಲರೂ ಮ್ಯಾಲ್ ನೆನಪಾಗ್ಬಿಟ್ಟವ್ರೆ ಇಲ್ಲ ಅಂದಿದ್ರೆ ನಾವು ಯಾರು ಬೇಕಿರ್ಲಿಲ್ಲ ಅದು ಹೆಂಗ್ರಿ ಕೊಟ್ಬಿಟ್ಟು ಎಲ್ಲರಿಗೂ ಕಳ್ಕೊಂಡ್ರಿ ಅದು ಹೆಂಗೆ ಕೊಟ್ಬಿಟ್ಟು ಎಲ್ಲ ಕಳ್ಕೊಂಡ್ರಿ ಹೇಳಿ ಮಗಳೇ ಬಿಡೆ ಹೋಳಿ ಅಂದ್ರು ಪಾಪ ಏನಂತೀಯ ಹೋಳಿ ಅಂದ್ರೆ ನೀನು ಕುಂತ್ಕೊಂಡು ಏನು ಫ್ರೀಯಾಗೇನು ಊಟ ಮಾಡಕ್ಕಿಲ್ಲ ಬಿಡು ಈಗ ಪಾಪ ಬಂದವ್ರೆ ಈಗ ನಮ್ದು ಜಮೀನು ಗಿಮೀನೆಲ್ಲ ಅವರೇ ಕಿತ್ಕೊಂಡು ಅವರೇ ಕಳೆದಿರೋದು ಈಗ ನಮ್ಮ ಮನೆಗೂ ತಿನ್ನಕ್ಕೂ ಉಣ್ಣಕ್ಕೂ ಅಂತ ಏನೈತಿ ಹೇಳು ಏನೂ ಇಲ್ಲ ಈಗ ಎಲ್ಲ ಹೋಳಿ ಅಂದ್ರೆ ನೀ ತಂದು ದುಡ್ದು ತಂದು ಹಾಕ್ಬೇಕು ಇನ್ಮೇಲೆ ಕಷ್ಟ ಸುಖ ಎಲ್ಲನೂ ಅವರು ನೋಡ್ಕೋಬೇಕು ಈಗ ಮಗುನ್ ಸಾಕ್ಬೇಕು ಹೆಂಡ್ತಿನ ಸಾಕ್ಬೇಕು ಎಲ್ಲ ಸಾಕ್ಬೇಕು ಈಗ ಎಲ್ಲ ಕಳ್ಕೊಂಡು ಕುಂತವ್ರೆ ಅಂತ ಹೇಳಿದ್ರೆ ತಾನೇ ಏನು ಮಾಡೋಕ್ಕಾಯ್ತದೆ ಕಳ್ಕೊಂಡು ಕುಂತವ್ರೆ ಅಂತ ಹೇಳ್ಬಿಟ್ಟು ಇನ್ಮ್ಯಾಲೆ ದಿನಾನು ಅವರೇ ಕೆಲಸ ಕಾರ್ಯಕ್ಕೆ ಹೋಗ್ಬಿಟ್ಟು ಅವರೇ ನೀ ದುಡ್ದು ತಂದು ಮನೆಯೆಲ್ಲ ನೋಡ್ಕೊತಾರೆ ಬಿಡೆ ನೀನು ಯಾಕೆ ಪಾಪ ಚಿಂತೆ ಮಾಡ್ತೀಯಾ ನಾಳೆಯಿಂದ ಕ್ಲೀನಾಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ದುಡ್ಕೊಂಬಿಟ್ಟು ದುಡ್ಕೊಂಡು ತಂದು ಹಾಕಿದ್ರೆ ನಿಮ್ಗೂ ಈ ಮನೆಗೆ ಒಂದೊತ್ತು ಕೂಳು ಇಲ್ಲ ಅಂತಂದ್ರೆ ಕೂಳು ಇಲ್ಲ ನೀರು ಇಲ್ಲ ಅಷ್ಟೇನೇ ಅದು ಅಲ್ಲ ನಿಮ್ದು ಇನ್ನೂ 3 ಎಕರೆ ಜಮೀನೆಲ್ಲ ಇತ್ತಲ್ಲ ಆ ಜಮೀನಾಗೆ ನೀ ಹಂಗೊಂದ್ವೇ ತಿನ್ಕೊಂಡು ಉಣ್ಕೊಂಡಿರ್ಬೋದಿತ್ತು ಕಣಪ್ಪ ಇನ್ನೊಂದ್ತಾನೆ ಬಂದ್ಬಿಟ್ಟು ಕಿತ್ಕೊಂಡು ಹೋಗ್ಬಿಡ್ತಾನೆ ಇನ್ನು ಯಾಕೆ ಬೇಕು ನಮಗೂ ನಮ್ಮ ಸಂಸಾರಕ್ಕೆ ನೀವು ಊನ ಅಂತ ಹೇಳ್ಬಿಟ್ಟು ನಾವೇ ನಿನಗೆ ಬ್ಯಾಡ ಅಂತ ಹೇಳ್ಬಿಟ್ಟು ನಾನೇ ನಿನಗೆ ಮಾರಿಸ್ಬಿಟ್ಟೆ ಎಲ್ಲನೂ ಮಾರಿಸ್ಬಿಟ್ಟು ನಮ್ಮ ಜೀವನ ನಡೆಯೋದು ಬ್ಯಾಡವೆ ಎಲ್ಲ ನನ್ನ ಗಂಡನ ಕಳ್ಕೊಬಿಟ್ಟು ನನ್ನ ಪಾಡು ನನಗೆ ಗೊತ್ತು ಎಂತ ಪಾಡ್ಬಿಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೋಡು ಸುಮ್ಕೇನಿಯ ನಮ್ಮ ಮನೆಗೆ ಇರಬೇಕು ಅಂದರೆ ದುಡ್ಡು ತಂದಾಕೊಂಡು ತಿನ್ಕೊಂಡಿರು ಇಲ್ಲ ಅಂತ ಹೇಳಿದ್ರೆ ನಿನ್ನ ಪಾಡು ನೀನು ಹೋಯ್ತಿರ್ಬೋದು ಅಷ್ಟೇನಿಯ ನಾವೇನು ಕೇಳೋಂಗಿಲ್ಲ ಇಷ್ಟು ದಿನನೇ ನಾನು ನನ್ನ ಮಗಳು ನನ್ನ ಮೊಮ್ಮಗ ಜೀವನ ಮಾಡಿದ್ವಿ ಇನ್ನು ಮುಂದೆ ಜೀವನ ಮಾಡೋಕ್ಕಾಗಿಲ್ವೇ ಕೆಲ್ಸಕ್ಕ ಅದು ಆಯಿತು ಕೆಲ್ಸಕ್ಕೆ ಹೋಗಿ ನಾನು ಏನಾರ ಕೆಲ್ಸಕ್ಕೆ ಹೋಗ್ತೀನಿ ಅಯ್ಯೋ ನನಗೆ ಮೊದಲೇ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಗೊತ್ತು ಹೋಗಿ ಎಲ್ಲನೂ ಮಾಡ್ತೀನಿ ಏನು ಚಿಂತೆ ಮಾಡೋಕೆ ಹೋಗ್ಬೇಡಿ ನೀವು ನಾನಿಲ್ವೇ ನೋಡ್ಕೊತೀನಿ ಸದ್ಯ ಉಳ್ಕೊಳಕ್ಕೆ ಮನೇನಾದರೂ ಸಿಕ್ಕೈತಲ್ಲ ಅಷ್ಟೇ ನನಗೆ ಸಾಕು ಆಯಿತು ನಾನು ಕೆಲಸ ಎಲ್ಲ ಹುಡ್ಕೊಂಬಿಟ್ಟು ಬರ್ತೀನಿ ಯಾವ್ದನ ಒಳ್ಳೆ ಕೆಲಸ ಐತದಲ್ಲ ಹುಡ್ಕೊಂಬಿಟ್ಟು ಬರ್ತೀನಿ ಕೆಲಸನ ಎಲ್ಲಿ ಹುಡಿಕೊಂಡೋಯ್ತೀರಾ ನಿಮ್ಗೆ ಯಾರು ಕೆಲಸ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೆಲಸ ಇವಾಗ ಹುಡಿಕೊಂಡ್ರೆ ನಿಮ್ಗೆ ಕೊಟ್ಬಿಡ್ತಾರಾ ಸರಿ ನಿಮ್ಮ ಇಷ್ಟ ಹೋಗ್ಬಿಟ್ಟು ಅದು ಎಲ್ಲಿ ಕೆಲಸ ಮಾಡ್ತಿರೋ ಏನು ಮಾಡ್ತಿರೋ ಕೂಲಿ ಮಾಡ್ತಿರೋ ನಾಲಿ ಮಾಡ್ತಿರೋ ಅದೆಲ್ಲ ನನಗೆ ಬೇಕಾಗಿಲ್ಲ ನಾನು ಹೇಳೋದು ಇಷ್ಟೇ ನೀನು ಸರಿನಾ ಸುಮ್ಕೇನೆ ಹೋಗ್ಬಿಟ್ಟು ಕೆಲಸ ಹುಡಿಕೊಂಡು ತಿಂಗಳ ದುಡ್ದು ತಂದು ಮನೆಗೆ ಸಾಮಾನೆಲ್ಲ ಹಾಕಂಗಿದ್ರೆ ಇದು ಬಿಡಿ ಮನೆಗೆ ಇಲ್ಲ ಅಂದರೆ ಹೋಯ್ತಾ ಇರ್ರಿ ಮನೆ ಬಿಟ್ಬಿಟ್ಟು ನಾನಿನ್ನೇನು ಬೋಲ್ವಂತ ಮಾಡ್ಬಿಟ್ಟು ಇರಪ್ಪ ಮಾಡಪ್ಪ ಹಂಗಪ್ಪ ಹಿಂಗಪ್ಪ ಅಂತ ಹೇಳ್ಬಿಟ್ಟು ನಾನೇನು ಕೇಳೋದಿಲ್ಲ ಇಲ್ಲ ಈಗಲೇ ಹೋಯ್ತೀನಿ ಈಗಲೇ ಹೋಗ್ಬಿಟ್ಟು ಎಲ್ಲ ಕಡೆ ವಿಚಾರಿಸ್ಬಿಟ್ಟು ನನಗೆ ಮೊದಲೇ ಗೊತ್ತಲ್ಲ ನಾನು ಬಿಸ್ನೆಸ್ಸಾಗೆಲ್ಲ ಎತ್ತಿದ ಕೈ ಹೋಗ್ಬಿಟ್ಟು ಕೆಲಸ ಹುಡ್ಕೊಂಬಿಟ್ಟು ಬರ್ತೀನಿ ಸರಿನಾ ಹೋಗು ಯಾವ ಕೆಲಸ ಸಿಗ್ತದೆ ನನಗೆ ಸಾವುಕಾರ ನಾನು ಮೊದಲೇ ನನಗೆ ಯಾವುದನ್ನ ಒಂದು ಕೆಲಸ ಸಿಗ್ತದೆ ಆರಾಮಾಗಿ ಕುಂತ್ಕೊಳ್ಳೋಂಥ ಕೆಲಸ ಯಾವುದನ್ನ ಸಿಕ್ಬಿಟ್ರೆ ನಿಮ್ಮದೇ ಕುಂತ್ಕೊಬಿಟ್ಟು ಲೆಕ್ಕ ಬರೆಯೋಂಥ ಕೆಲಸ ಸಿಕ್ಬಿಟ್ರೆ ಇನ್ನೂ ಲೆಕ್ಕನೇ ಬರೆಯೋಕ್ಕೆ ಬರೋಕ್ಕಿಲ್ಲ ನನಗೆ ಬ್ಯಾರೆ ಥರದ್ದು ನಾನು ಕೆಲಸ ಹುಡುಕಂತೀನಿರು ಸದ್ಯ ಉಳ್ಕೊಳಕ್ಕೆ ಮನೆಯೆಲ್ಲ ಸಿಕ್ಕೈತಲ್ಲ ಬೀದಿಗಂತೂ ಬೀಳಿಲ್ವಲ್ಲ ನಾನು ಅಷ್ಟೇನು ನನ್ನ ಪುಣ್ಯ ಬೀದಿ ಬೀಳಂಗಿದ್ರೆ ಇನ್ನೂ ಕಷ್ಟ ಆಗಿರೋದು ಬೇಡ ಕಷ್ಟಪಟ್ಟು ದುಡ್ಕೊಂಬರೋದು ಎಷ್ಟೋ ಆಸ್ತಿ ಇರು ನೋಡೋಣ ಅಮ್ಮ ನೀನು ಅಳಿಯೋಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡ್ತಿರು ಕಳ್ಳನ ಮಗ ನನಗೆ ನೀನಿಯ ಹೆಂಗೆ ಆಟ ಆಡಿಸ್ಬಿಟ್ಟ ಅಂದರೆ ಕಳ್ಳನ ಮಗ ಏನೊಂಚೂರು ಆಟ ಆಡಿಸ್ದ ಅಂತ ಅನ್ಕೊಂಡ ಎಷ್ಟು ಆಟ ಆಡಿಸ್ಬಿಟ್ಟ ಗೊತ್ತಾ ನನ್ನೇ ನೀನಿಯ ಏನಾರ ಮಾಡು ಮಗಳೇ ನೀನು ಸಂಸಾರ ಸಂದಾಕ್ ಮಾಡಿಕೊಬಿಡು ಅಷ್ಟೇ ಸಾಕಿ ನನ್ನ ಮಗನ ಸರಿಯಾಗಿ ಬುದ್ಧಿ ಕಲಿಸಿ ನಿನ್ನ ಸಂಸಾರ ಹೆಂಗೋ ಆ ಪೊದ್ದುಯಿಂದ ನೀನು ಎಲ್ಲ ಸುರೋಗ್ಬಿಡ್ತು ಬಿಡು ಆ ಪೊದ್ದು ಮಂತಕ್ಕೆ ಹೋಗ್ಬಿಟ್ಟು ಅಂತಿತ ಮಾತಾಡ್ಕೊಂಬಿಟ್ಟು ಥ್ಯಾಂಕ್ಸ್ ಅಂತ ಹೇಳ್ಬಿಟ್ಟು ಬಂದ್ಬಿಡ್ಬೇಕು ನೋಡು ಕಣಮ್ಮ ಮಾಡ್ತೀನಿ ಫೋನ್ ಮಾಡಿಬಿಟ್ಟು ಮಾತಾಡ್ತೀನಿ ನನ್ನ ಗಂಡಂಗೆ ಒಂದು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನನ್ನ ಮಗ ಜೀವನ ಎಷ್ಟು ಜನಕ್ಕೆ ಮೋಸ ಮಾಡೋನು ಎಲ್ಲನೂ ಅರ್ಥ ಆಗಬೇಕು ಹಂಗೆ ಮಾಡ್ತೀನಿ ನೋಡ್ತೀನಿ ನನ್ನ ಗಂಡಂಗೆ ಮಾಡು ಸರಿಯಾಗಿ ಬುದ್ಧಿ ಕಲಿಸು ಆಮೇಕಿಂದ ಬೇಕಾದರೆ ಏನೋ ಒಂದು ಮಾಡಿದ್ರಾಯ್ತು ಸರಿಯಮ್ಮ